ಎಲ್ಲರಿಗೂ ಅಕ್ಷಯ ತೃತೀಯ ಹಾಗೂ ಪರಶುರಾಮ ಜಯಂತಿಯ ಶುಭಾಶಯಗಳು. ಪರಶುರಾಮರು ಯಾರ ಅವತಾರ? ವಿಷ್ಣುವಿನ ಅವತಾರ. ಪರಶುರಾಮರ ತಂದೆ ತಾಯಿ ಯಾರು? ತಂದೆ ಜಮದಗ್ನಿ ಮುನಿಗಳು, ತಾಯಿ ರೇಣುಕಾದೇವಿ. ಪರಶುರಾಮರ ಆಯುಧ ಯಾವುದು? ಕೊಡ್ಲಿ. ಪರಶುರಾಮ ದೇವರ ಅವತಾರ ಯಾವ ಯುಗದಲ್ಲಾಯಿತು? ರಾಮಾಯಣ ನಡೆತಲ್ಲ ಅದೇ ಯುಗ ತ್ರೇತಾಯುಗ. ಅವರ ಜನ್ಮದಿನ ಯಾವತ್ತು? ವೈಶಾಖ ಶುದ್ಧ ತೃತೀಯ. ಜಮದಗ್ನಿ ಮತ್ತು ರೇಣುಕಾದೇವಿಗೆ ಒಟ್ಟು ಎಷ್ಟು ಜನ ಮಕ್ಕಳಿದ್ರು? ಐದು ಜನ ಮಕ್ಕಳು. ಅದರಲ್ಲಿ ಪರಶುರಾಮ ಎಷ್ಟನೇ ಮಗ? ಐದನೇ ಮಗ. ಅವರ ವಂಶ ಯಾವುದು? ಚಂದ್ರವಂಶ. ಪರಶುರಾಮ ದೇವರು ಅವರ ತಂದೆ ವಾಕ್ಯನ ಹೇಗೆ ಪಾಲಿಸಿದ್ರು? ತಾಯಿ ಮತ್ತೆ ಅಣ್ಣಂದ್ರನ ತಲೆ ಕಟ್ ಮಾಡಿದ್ರು. ಆಗ ಜಮದಗ್ನಿ ಮುನಿಗಳು ವರ ಕೇಳು ಅಂತ ಕೇಳ್ತಾರಲ್ವಾ, ಏನ್ ವರ ಕೇಳಿದ್ರು ಪರಶುರಾಮ ದೇವರು ಅವ್ರ ತಂದೆನ? ತಾಯಿ ಮತ್ತೆ ಅಣ್ಣಂದ್ರನ ತಲೆ ವಾಪಸ್ ಇಟ್ಕೋಬೇಕು. ಬರ್ಲಿ, ತಲೆ ವಾಪಸ್ ಬರ್ಲಿ. ಆಮೇಲೆ ಆಮೇಲೆ ಅವ್ರಿಗೆ ಏನು ನೆನಪಿರಬಾರ್ದು ಅಂತ ಕೇಳಿದ್ರು. ಕಾರ್ತ್ಯ ವೀರಾರ್ಜುನ ಒಂದ್ಸತಿ ಜಮದಗ್ನಿ ಮುನಿಗಳ ಆಶ್ರಮಕ್ಕೆ ಬಂದಾಗ ಏನು ನೋಡಿ ನಮ್ಗೆ ಇದು ಕೊಡಿ ಅಂತ ಹೇಳೋದು? ಹಸು. ಆಗ ಜಮದಗ್ನಿ ಮುನಿಗಳೇನು ಹೇಳ್ತಾರೆ? ಇಲ್ಲ, ನಾನು ಕೊಡೋಕ್ಕಾಗಲ್ಲ. ಕಾರ್ತ್ಯ ವೀರಾರ್ಜುನ ಏನು ಮಾಡ್ತಾರೆ ಆಗ ಕೊಡಲ್ಲ ಅಂದಾಗ? ಕದ್ಕೊಂಡು ಹೋಗ್ತಾರೆ. ಪರಶುರಾಮ ದೇವ್ರಿಗೆ ಗೊತ್ತಾಗುತ್ತಲ್ಲ ಕಾರ್ತ್ಯ ವೀರಾರ್ಜುನ ಕದ್ಕೊಂಡು ಹೋಗಿರೋದು, ಏನು ಮಾಡ್ತಾರೆ ಆಗ? ಹಿಂದೆನೇ ಹೋಗಿ ಅವ್ರ ಜೊತೆ ಯುದ್ಧ ಮಾಡ್ತಾರೆ. ಯಾರ 17 ಅಕ್ಷೋಹಿಣಿ ಸೈನ್ಯನ ಸೋಲ್ಸೋದು ಪರಶುರಾಮ ದೇವರು? ಕಾರ್ತ್ಯ ವೀರಾರ್ಜುನ. ಎಷ್ಟು ಬಾರಿ ಭೂಲೋಕ ಸಂಚರಿಸಿದ್ರು ಪರಶುರಾಮ ದೇವರು? 21. ಯಾರ ಕುಲ ನಾಶಕ ಎಂದು ಪ್ರಸಿದ್ಧ ಅವರು ಪರಶುರಾಮ ದೇವರು? ಅಧರ್ಮಿ ಕ್ಷತ್ರಿಯರು. ಪರಶುರಾಮ ದೇವರು ಅವರ ಶಿಷ್ಯಂಗೆ ಶಾಪ ಕೊಡ್ತಾರಲ್ಲ, ಯಾರದು ಶಿಷ್ಯ? ಕರ್ಣ. ಯಾವೊಬ್ಬ ಶಿಷ್ಯನ ಜೊತೆ ಯುದ್ಧ ಮಾಡೋದು ಪರಶುರಾಮ ದೇವರು? ಭೀಷ್ಮ. ಯಾವ ಶಿಷ್ಯಂಗೆ ತನ್ನ ಎಲ್ಲ ಶಸ್ತ್ರ ಕೊಡ್ತಾರೆ ಅವರು? ದ್ರೋಣಾಚಾರ್ಯ. ಪರಶುರಾಮನ ಉದರದಲ್ಲಿ ಅಡಗಿದ್ದ ದೈತ್ಯ ಯಾರು? ಅತುಳ. ನಾವು ದಾನ ಕೊಡುವಾಗ ಯಾರನ್ನ ಸ್ಮರಿಸ್ಬೇಕು ಯಾವಾಗ್ಲೂ? ಪರಶುರಾಮಾಯ ನಮಃ. ಯಾಕೆ ಪರಶುರಾಮಾಯ ನಮಃ ಅಂತ ಹೇಳ್ಬೇಕು? ಇಡೀ ಭೂಮಿನ ರಾಜನ್ನ ಗೆದ್ಬಿಟ್ಟು ಅವ್ರಿಗೆ ದಾನ ಮಾಡ್ತಾರೆ, ಅದಕ್ಕೆ ಪರಶುರಾಮಾಯ ನಮಃ ಅಂತ ಹೇಳ್ಬೇಕು. ಪರಶುರಾಮರ ಪತ್ನಿಯ ಹೆಸರೇನು? ಹರಿಣಿ. ಪರಶುರಾಮ ದೇವರು ಯಾವ ಕೈಯಲ್ಲಿ ಕೊಡ್ಲಿ ಯಾವ ಕೈಯಲ್ಲಿ ಬಿಲ್ಲು ಇಟ್ಕೊಂಡಿರ್ತಾರೆ? ಎಡ್ಗೈ. ಬಲ್ಗೈಯಲ್ಲಿ ಕೊಡ್ಲಿ, ಎಡ್ಗೈಯಲ್ಲಿ ಬಿಲ್ಲು. ಪರಶುರಾಮರ ಗುರುಗಳು ಯಾರು? ಶಿವ. ಮತ್ತೆ ಅವ್ರಿಗೆ ಕೊಡ್ಲಿಕ್ಕೆ ಕೊಟ್ಟವ್ರು ಯಾರು? ಶಿವ.